ನಮಸ್ಕಾರ ವಿಡಿಯೋ ನೋಡುವಂತ ಎಲ್ಲಾ ವೀಕ್ಷಕರಿಗೆ ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿರುವಂತ ಮಾಹಿತಿಯನ್ನು ಹೇಳ್ಕೊಳ್ತಾ ಇದೀನಿ. ಏನಪ್ಪಾ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವೆಲ್ಲ ಮೊಬೈಲ್ಗಳ ನಂಬರ್ ಲಿಂಕ್ ಆಗಿದ್ದಾವೆ, ಸಪೋಸ್ ಆಧಾರ್ ಕಾರ್ಡ್ಗೆ ನಾವು ಮೊಬೈಲ್ ನಂಬರ್ ಲಿಂಕ್ ಮಾಡಬೇಕು ಅಂದ್ರೆ ಯಾವ ತರ ಲಿಂಕ್ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ಸ್ ಅನ್ನು ಹೇಳ್ಕೊಳ್ತಾ ಇದೀನಿ. ಗೊತ್ತಾಗ್ತಿದ್ಯಾ? ಹಾಗಾಗಿ ನೀವು ಇವತ್ತೇ ಫಸ್ಟ್ ಟೈಮ್ ನಾವು ಮಾಡುವಂತ ವಿಡಿಯೋ ನೋಡ್ತಾ ಇದ್ರೆ ಯೂಟ್ಯೂಬ್ ಒಳಗೆ ಅಂದ್ರೆ ಏನ್ ಮಾಡ್ಬೇಕು, ವಿಡಿಯೋ ಕೆಳಗೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತದ, ಕೆಂಪ್ ಅಕ್ಷರಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಒಂದು ಬೆಲ್ ಐಕನ್ ಗಂಟಿ ಬರ್ತದ, ಮ್ಯಾಲಿನ ಗಂಟಿ ಬಾರ್ಸಿ ಬಿಟ್ರೆ ನಾ ಮಾಡುವಂತ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗಿರುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನಾನು ಯಾವಾಗ ಹೊಸ ವಿಡಿಯೋ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತೀನೋ ಅವತ್ತಿನ ದಿನಾನೇ ನಿಮ್ಗೆ ಏನಾಗ್ತದ ಮೆಸೇಜ್ ಬರ್ತದ, ನೀವು ಮನೆಯಲ್ಲೇ ಕೂತ್ಕೊಂಡು ನಾನು ಮಾಡುವಂತ ಪ್ರತಿಯೊಂದು ವಿಡಿಯೋಸ್ಗಳನ್ನ ಫ್ರೀಯಾಗಿ ನೋಡಬಹುದು, ಫ್ರೀಯಾಗಿ ಮಾಹಿತಿಯನ್ನು ಕೂಡ ತಿಳಿಬಹುದು. ಗೊತ್ತಾಗ್ತಿದ್ಯಾ? ಇವತ್ತು ನೋಡೋಣ ನಮ್ಮ ಆಧಾರ್ ಕಾರ್ಡ್ಗೆ ಯಾವ ಎಲ್ಲ ಫೋನ್ ನಂಬರ್ಗಳ ಲಿಂಕ್ ಆಗಿದ್ದಾವೆ, ಯಾವ ನಂಬರ್ ಲಿಂಕ್ ಆಗಿದೆ ಆ ನಂಬರ್ನ ನಾವು ಯಾವ ಥರ ಡಿಲೀಟ್ ಮಾಡ್ಕೋಬಹುದು, ಯಾವ ನಂಬರ್ ಹೊಸ ನಂಬರ್ನ ನಾವು ಯಾವ ಥರ ಲಿಂಕ್ ಕೊಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಏನ್ ಮಾಡ್ಬೇಕು, ಪ್ರತಿಯೊಬ್ಬರಿಗೆ ಶೇರ್ ಮಾಡೋದ್ರ ಮುಖಾಂತರ ಈ ಮಾಹಿತಿಯನ್ನ ಎಲ್ಲರಿಗೆ ತಲುಪಲಿ, ಹಾಗೆ ನಾನು ಮಾಡುವಂತ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದು ಕೂಡ ಮರಿಬಾರ್ದು. ನೋಡಿ ಇವತ್ತು ನಾನೇನ್ ಮಾಡ್ತಾ ಇದ್ದೀನಿ, ಇಂಟರ್ನೆಟ್ ಎಕ್ಸ್ಪ್ಲೋರ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಇಂಟರ್ನೆಟ್ ಓಪನ್ ಮಾಡಬೇಕಾಗಿದೆ, ಓಪನ್ ಮಾಡ್ತಿದ್ದಂಗೆ ಈ ತರ ಒಂದು ಗೂಗಲ್ ಕ್ರೋಮ್ ಬರುತ್ತೆ, ಅಂದ್ರೆ ಆನ್ಲೈನ್ ಒಳಗಡೆ ಕೆಲಸ ಇರುತ್ತೆ ಇದು. ನಾವು ಏನ್ ಮಾಡ್ಬೇಕಾಗುತ್ತೆ, ಇಲ್ಲಿಂದ ಮೊಜಿಲ್ಲಾ ಫೈರ್ಫಾಕ್ಸ್ ಅಥವಾ ನಿಮ್ಮ ಫೋನ್ ಅಲ್ಲಿ ಇರ್ತಕ್ಕಂಥ ಒಂದು ಬ್ರೌಸರ್ ಓಪನ್ ಮಾಡ್ಕೊಂಡು ಇಲ್ಲಿ ಮೇಲ್ಗಡೆ ಟೈಪ್ ಮಾಡ್ಬೇಕಾಗಿದೆ ಏನಂತ, ನಾನು HTTP ಅಥವಾ ನೀವು ಡೈರೆಕ್ಟ್ ಆಗಿ ಇಲ್ಲಿ ಮಾಡ್ಬೋದು. ಇಲ್ಲಿ ನೋಡಿ ಏನ್ ಮಾಡ್ಬೋದು, TAFCOP ಅಂತ ಇರುತ್ತೆ, ಅದರ ಮೇಲೆ ಟೈಪ್ ಮಾಡ್ಬೋದು. ಇಲ್ಲ ಅಂದ್ರೆ ನೀವು TACOP ಅಂತ ಇರತ್ತಲ್ಲ ಇದರ ಮೇಲೆ ಕೂಡ ಇಷ್ಟೇ ಟೈಪ್ ಮಾಡಿಬಿಡಿ ಸಾಕು, TAFCOP ಅಂತ ಟೈಪ್ ಮಾಡಿದ್ರೆ ಎಂಟರ್ ಮಾಡಿದ್ರೆ ಸಾಕು, ಇಲ್ಲಿಂದ ಟ್ಯಾಪ್ಕಾಮ್ ಕನ್ಸ್ಯೂಮರ್ ಪೋರ್ಟಲ್ ಅಂತ ಬರುತ್ತೆ, ಇದರ ಮೇಲೆ ನೀವು ಓಪನ್ ಮಾಡಿದಾಗ ಅಂದ್ರೆ ಇದೊಂದು ವೆಬ್ಸೈಟ್ ಇದೆ. ಈ ವೆಬ್ಸೈಟ್ ಮೇಲೆ ನಾವು ಏನ್ ಮಾಡ್ಬೋದು, ನಮ್ಗೆ ಯಾವ ಫೋನ್ ನಂಬರ್ ಲಿಂಕ್ ಆಗಿದೆ ನಮ್ಮ ಆಧಾರ್ ಕಾರ್ಡ್ಗೆ, ಯಾವೆಲ್ಲ ಫೋನ್ ನಂಬರ್ ಮೊದಲಿಗೆ ಲಿಂಕ್ ಇತ್ತು, ಇವಾಗ ಯಾವ ನಂಬರ್ ಲಿಂಕ್ ಇದೆ ಅನ್ನೋದನ್ನ ಸ್ವಲ್ಪ ಕನ್ಫ್ಯೂಸ್ ಇದ್ದಿರ್ತೀವಿ. ಹೌದಿಲ್ಲ ರೀ? ಯಾಕಂದ್ರೆ ಈಗ ಬೇರೆ ಸಿಮ್ ತಗೊಳ್ಳಿಕ್ಕೆ ಅವಕಾಶನೂ ಕೂಡ ಇರುತ್ತೆ, ಹಾಗಾಗಿ ನಮ್ಮ ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇರೋದಿಲ್ಲ. ಹಾಗಾಗಿ ಯಾವ ನಂಬರ್ ಲಿಂಕ್ ಇದೆ ಅನ್ನೋದು ತಿಳ್ಕೊಳ್ಳೋಣ. ಯಾವ ನಂಬರ್ ಲಿಂಕ್ ಇರೋದನ್ನ ಸಪೋಸ್ ಡಿಲೀಟ್ ಮಾಡಬೇಕಾಗಿತ್ತು ಅಂದ್ರೂ ಕೂಡ ನಾವು ಈ ವಿಡಿಯೋದಲ್ಲಿ ಗೊತ್ತಾಗ್ಬಿಡುತ್ತೆ. ಅವಾಗ TAFCOP ಅಂತ ಇರುತ್ತೆ, ಇದರ ಮೇಲೆ ನೀವು ಕರ್ನಾಟಕ ಅಂತ ಇರುತ್ತೆ, ಇದರ ಮೇಲೆ ಕೂಡ ಟ್ಯಾಪ್ ಮಾಡಿದ್ರೆ ಬಂದ್ಬಿಡುತ್ತೆ. ನಾನು ಟ್ಯಾಪ್ಕಾಮ್ ಕನ್ಸ್ಯೂಮರ್ ಪೋರ್ಟಲ್ ಮೇಲೆ ಇವಾಗ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ತಿದ್ದಾನೆ, ಈ ತರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಸೆಂಟ್ರಲ್ ಗೌರ್ಮೆಂಟ್ದು. ಇಲ್ಲಿ ಲ್ಯಾಂಗ್ವೇಜ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬಹುದು, ನನಗೆ ಹಿಂದಿ ಮತ್ತೆ ತೆಲುಗು ಲ್ಯಾಂಗ್ವೇಜ್ ಒಳಗೆ ಅವೈಲೇಬಲ್ ಇರುತ್ತೆ, ಮತ್ತೆ ಇಂಗ್ಲಿಷ್, ಮೂರು ಲ್ಯಾಂಗ್ವೇಜ್ ಒಳಗೆ ಇಲ್ಲಿ ನಾವು ನೋಡಬಹುದು. ಓಕೆ, ಇದರಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ, ಇಲ್ಲಿ ಹೇಳ್ಕೊಡುತ್ತೆ ಇದು ಏನ್ ಹೇಳ್ಕೊಡುತ್ತಪ್ಪ, ಇಲ್ಲಿ ನೋಡಬಹುದು ನೀವು. ಇದನ್ನ ಕನ್ನಡದಲ್ಲಿ ನಾನು ಓದಿ ಹೇಳ್ತೀನಿ ನಿಮಗೆ, ಯಾಕಂದ್ರೆ ಸ್ವಲ್ಪ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಮಾಡೋ ಸ್ವಲ್ಪ ತ್ರಾಸ, ಹಂಗಾಗಿ ಕನ್ನಡದೊಳಗೆ ಓದೋಣ ಅಂತ. ಇಲ್ಲಿ ಟ್ರಾನ್ಸ್ಲೇಷನ್ ಇರುತ್ತೆ, ನೀವು ಯಾವುದೇ ಇಂಗ್ಲಿಷ್ ಅಲ್ಲಿ ಇರುವಂತದನ್ನ ನೀವೇನ್ ಮಾಡಬಹುದು, ಗೂಗಲ್ ಟ್ರಾನ್ಸ್ಲೇಷನ್ ಅಂತ ಸಿಗತ್ತೆ, ಇದರ ಮೇಲೆ ಹೋಗ್ಬಿಟ್ಟು ನೀವು ಏನ್ ಮಾಡ್ಬೋದು, ಕಂಟ್ರೋಲ್ ವಿ ಮಾಡಿದಾಗ ಕನ್ನಡದಲ್ಲೇ ನಾವು ನೋಡ್ಕೋಬಹುದು. ಮನೆ ಬಗ್ಗೆ ಟ್ಯಾಪ್ಕಾಮ್ ಪೋರ್ಟಲ್, ವಂಚನೆ ನಿರ್ವಹಣೆ ಮತ್ತು ಗ್ರಾಹಕರ ರಕ್ಷಣೆಗಾಗಿ ಟೆಲಿಕಾಂ ಅನಾಲಿಟಿಕ್ಸ್, ಗ್ರಾಹಕರನ್ನು ಬಲಪಡಿಸುವ ಭದ್ರತೆ ಪಡಿಸುವುದು, ಪ್ರಸ್ತುತ ಈ ಸೌಲಭ್ಯವನ್ನು ತೆಲಂಗಾಣ ಮತ್ತು ಆಂಧ್ರಪ್ರದೇಶ ಗ್ರಾಹಕರಿಗೆ ಮಾತ್ರ ಲಭ್ಯವಿದೆ ಅಂತ ಹೇಳ್ತಿದ್ದಾರೆ ಅವರು. ಓಕೆ, ಅಂದ್ರೆ ಸೌಲಭ್ಯ ಅಂದ್ರೆ ಇದರದ್ದು ಯೂಸ್ ಅಲ್ಲಿ ನಡೀತಾ ಇದೆ ಇವಾಗ, ನಾವು ಕೂಡ ಇಲ್ಲಿಂದಾನೇ ಕೂಡ ಸ್ಟಾರ್ಟ್ ಮಾಡ್ಕೋಬಹುದು. ಓಕೆ, ನೆಕ್ಸ್ಟ್ ನಾವೇನ್ ಮಾಡ್ಕೊಳ್ಳೋಣ, ಇದನ್ನ ಆಗ್ತಿದ್ದಾನೆ ಕೆಳಗಡೆ ಬರುವಂತದನ್ನ ನಮ್ಮ ಫೋನ್ ನಂಬರ್ ಅನ್ನ ಎಂಟರ್ ಮಾಡಬೇಕಾಗಿದೆ. ನಮ್ಮ ಯಾವ ಫೋನ್ ನಂಬರ್ ನೀವು ಎಂಟರ್ ಮಾಡ್ತಿರೋ ಆ ಫೋನ್ ನಂಬರ್ ನ ನೀವೇನ್ ಮಾಡ್ಬೇಕು, ಇಲ್ಲಿಂದ ಎಂಟರ್ ಮಾಡ್ಕೋಬೇಕು. ಅಂದ್ರೆ ನಿಮ್ಮಲ್ಲಿ ಇರುವಂತ ಫೋನ್ ನಂಬರ್, ಇವಾಗ ಏನ್ ಪ್ರೆಸೆಂಟ್ ಆಗಿ ಏನ್ ಫೋನ್ ನಂಬರ್ ಇದೆಯಲ್ಲ ಆ ಫೋನ್ ನಂಬರ್ ನೀವು ಎಂಟ್ರಿ ಮಾಡ್ಕೋಬೇಕು. ಅಂದ್ರೆ ನಮ್ಮ ಆಧಾರ್ ಕಾರ್ಡ್ಗೆ ಈ ನಂಬರ್ ಲಿಂಕ್ ಇದೆಯೋ ಅಥವಾ ಬೇರೆ ನಂಬರ್ ಲಿಂಕ್ ಇದೆಯೋ ಅನ್ನೋದು ಕೂಡ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಈ ನಂಬರ್ನ ನೀವು ಅಂದ್ರೆ ಕನ್ಫ್ಯೂಸ್ ಇದ್ದಿರ್ತೀವಿ, ನಮ್ದು ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇದೆ, ನಾವು ಯಾವ ನಂಬರ್ ಲಿಂಕ್ ಮಾಡಬೇಕಾಗಿದೆ ಅನ್ನೋದು ಕೂಡ ತುಂಬಾ ಕನ್ಫ್ಯೂಸ್ ಅಲ್ಲಿ ಇದ್ಬಿಡ್ತೀವಿ. ಹಾಗಾಗಿ ನಾವು ಈ ನಂಬರ್ನ ಇಲ್ಲಿ ಟೈಪ್ ಮಾಡಿಬಿಟ್ಟು ನಿಮ್ಮ ಫೋನ್ ನಂಬರ್ನ ಟೈಪ್ ಮಾಡಿ, ಇಲ್ಲಿಂದ ರಿಕ್ವೆಸ್ಟ್ OTP ಅಂತ ಬರುತ್ತೆ, OTP ಬಂದ ನಂತರ ನಾವು ಏನ್ ಮಾಡಬಹುದು ಆ OTPನ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಓಕೆ, ನಿಮ್ಮ ಫೋನ್ ಒಳಗೂ ಕೂಡ ಒಂದು OTP ಬಂದ್ಬಿಡುತ್ತೆ, ಅದೇ OTP ನೀವು ಏನ್ ಮಾಡ್ರಿ, ಇಲ್ಲಿ ಅಪ್ಲೈ ಮಾಡಬೇಕು. ಓಕೆ, ನಾನು OTP ಮಾಡಿ ಇಲ್ಲಿ ವ್ಯಾಲಿಡ್ ಅಂತ ಇರುತ್ತೆ, ಇದರ ಮೇಲೆ ಎಂಟರ್ ಮಾಡಿಬಿಟ್ರೆ ಸಾಕು, ಯಾವೆಲ್ಲ ಫೋನ್ ನಂಬರ್ ನನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಇದೆ ಅನ್ನೋದು ಕೂಡ ಇಲ್ಲಿ ತೋರಿಸ್ಕೊಡತ್ತೆ. ಇಲ್ಲಿ ನೋಡ್ಬೋದು ಇದರ ಒಳಗಡೆ ಏನ್ ಹೇಳ್ಕೊಡ್ತಾರೆ ಅಂದ್ರೆ, ನಿಮಗೆ ಬೇಕಾಗಿರ್ತಕ್ಕಂಥ ನಂಬರ್ನ ಇಟ್ಕೊಂಡು ಬೇಡಾದ ನಂಬರ್ನ ಡಿಲೀಟ್ ಕೂಡ ಮಾಡ್ಬೋದು, ರಿಪೋರ್ಟ್ ಕೂಡ ಮಾಡ್ಬೋದು ಅಂತ ಹೇಳ್ತಿದ್ದಾರೆ, ಗೊತ್ತಾಗಿದೆಯಾ? ಹಾಗಾಗಿ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತ ನಂಬರ್ಗಳು ಇಲ್ಲಿ ನಮ್ಗೆ ಕಾಣಿಸ್ತಾ ಇದ್ದಾವೆ. ಇಲ್ಲಿ 6367 ಅನ್ನೋ ನಂಬರ್ ಲಿಂಕ್ ಇದೆ, ಮತ್ತೆ ಇನ್ನೊಂದು ಬಂದ್ಬಿಟ್ಟು ಇದು ಮೊದಲಿಗೆ ಇತ್ತು, ಇವಾಗ ನನ್ನ ಕಡೆ
ಸಿಮ್ ಇಲ್ಲ, ಹಾಗಾಗಿ ಇದನ್ನ ನನಗೆ ಬೇಕಾಗಿಲ್ಲ, ಇದಕ್ಕೆ ತೆಗೆದು ಬಿಡೋಣ ಅಂದ್ರೆ ಮುಂದ್ಗಡೆ ನಾಲ್ಕು ಮುಂದ್ಗಡೆ ನಾಲ್ಕು ನಂಬರ್ ಈ ತರ ನಡುವಿನ ನಂಬರ್ ತೋರಿಸ್ಕೊಡೋದಿಲ್ಲ, ಹಾಗಾಗಿ ಈ ನಂಬರ್ ನನ್ನ ಕಡೆ ಇದೆ ಇವಾಗ, ಇದೇನು ಕಾಣಿಸ್ತಾ ಇದೆಯಲ್ಲ ಈ ನಂಬರ್ ನನ್ನ ಕಡೆ ಆಲ್ರೆಡಿ ಆಕ್ಟಿವ್ ಆಗಿದೆ, ಇದೇ ನಂಬರ್ ನನಗೆ ಅಲ್ಲಿ ಬೇಕಾಗಿದೆ ಅಂದ್ರೆ ಇದು ಇಟ್ಕೊಂಡು ಸಪೋಸ್ ಇದು ಬೇಡಾಗಿತ್ತು ಅಂದ್ರೆ ನಾವೇನ್ ಮಾಡ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ದಿಸ್ ನಂಬರ್ ಇಸ್ ನಾಟ್ ಮೈ ಅಂತ ಕೂಡ ಕೊಡ್ಬೋದು, ಇಲ್ಲಿಂದ ನಾಟ್ ರಿಕ್ವೈರ್ಡ್ ಅಂತ ಕೊಡ್ಬೋದು, ಇಲ್ಲ ಅಂದ್ರೆ ರಿಪೋರ್ಟ್ ಅಂತ ಕೂಡ ನೀವು ಮಾಡ್ಬೋದು. ಇದನ್ನ ಸೆಲೆಕ್ಷನ್ ಮಾಡ್ಕೊಂಡು ರಿಪೋರ್ಟ್ ಅಂತ ಹೇಳ್ಬಿಡಿ, ಆ ನಂಬರ್ ನಮಗೆ ರಿಪೋರ್ಟ್ ಆಗ್ಬಿಡುತ್ತೆ. ಗೊತ್ತಾಗಿದೆಯಾ ಇಷ್ಟೇ ಕೆಲಸ, ನಾಟ್ ರಿಕ್ವೈರ್ಡ್ ಅಂತ ಕೂಡ ಒಂದ್ಸರಿ ಕ್ಲಿಕ್ ಮಾಡ್ಕೊಳ್ಳೋಣ, ನಾಟ್ ರಿಕ್ವೈರ್ಡ್ ಮತ್ತೆ ರಿಪೋರ್ಟ್ ಅಂತ ಕೊಟ್ಬಿಟ್ರೆ ಸಾಕು ಅದು ರಿಕ್ವೈರ್ಡ್ ಆಗ್ಬಿಡತ್ತೆ. ಗೊತ್ತಾಗ್ತಿದೆಯಾ, ಹಾಗಾಗಿ ನಾವು ಯಾವ ಆಧಾರ್ ಕಾರ್ಡ್ ನಂಬರ್ ಲಿಂಕ್ ಇತ್ತು ಇವಾಗ ಇದು ಹೋಗ್ಬಿಡತ್ತೆ. ಓಕೆ, 1-24 ಡೇಸ್ ಆಗ್ಬೋದು ಅಥವಾ 24 ಅವರ್ಸ್ ಅಲ್ಲಿ ಈ ನಂಬರ್ ನಾವು ರಿಮೂವ್ ಆಗ್ಬಿಡುತ್ತೆ. ರಿಕ್ವೆಸ್ಟ್ ಕೂಡ ಕೊಡ್ಬೋದು, ದಿಸ್ ಇಸ್ ಮೈ ನಾಟ್ ನಂಬರ್ ಅಂತ ಕೂಡ ಕೊಡ್ಬೋದು, ರಿಪೋರ್ಟ್ ಕೂಡ ಮಾಡ್ಬೋದು, ಈ ತರ ಅಪ್ಲೈ ಅನ್ನ ಮಾಡ್ಕೊಂಡ್ಬಿಡೋಣ ಆಗ್ಬಿಡತ್ತೆ. ಗೊತ್ತಾಗ್ತಿದ್ಯಾ, ನೆಕ್ಸ್ಟ್ ಬರ್ತಿದ್ದಂಗೆ ಮುಂದ್ಗಡೆ ಇರುವಂತದ್ದು ಇದು ನನ್ನ ನಂಬರ್ ಇದೆ, ಇದು ಆಕ್ಟಿವ್ ಆಗಿದೆ, ಇದನ್ನ ಇರ್ಲಿ ಅಂದ್ರೆ ಯಾವ ನಂಬರ್ ಆಕ್ಟಿವ್ ಅದಾವ ನಿಮ್ಮ ಆಧಾರ್ ಕಾರ್ಡ್ ಮೇಲೆ ಅನ್ನೋದು ಗೊತ್ತಾಯ್ತು ನಿಮ್ಗೆ. ಎರಡು ನಂಬರ್ ಇದ್ದು ಈ ನಂಬರ್ ನಾನು ಬ್ಯಾಡ್ ಆಗಿದೆ ಅಂದ್ರೆ ದಿಸ್ ಇಸ್ ಮೈ ನಾಟ್ ನಂಬರ್ ರಿಪೋರ್ಟ್ ಕೊಟ್ಬಿಡ್ರಿ, ಅದಕ್ಕೆ 24 ಒಳಗದು ಡಿಲೀಟ್ ಮಾಡ್ಬಿಡ್ತದೆ ಅದಕ್ಕೆ. ಗೊತ್ತಾಗ್ತಿದೆ ಅಂದ್ರೆ ಈ ಕಂಪ್ನಿಯವ್ರು ಏನ್ ಮಾಡ್ತಾರೆ ಅಂದ್ರೆ ಕನ್ಸ್ಯೂಮರ್ ಪ್ರೊಡಕ್ಷನ್ ಕಂಪ್ನಿಯವ್ರು ಏನ್ ಮಾಡ್ತಾರೆ, ಟೆಲಿಕಾಮ್ ಅನಾಲಿಟಿಕ್ ಫಾರ್ ಫ್ರೆವ್ರಿ ಮ್ಯಾನೇಜ್ಮೆಂಟ್ ಆಫ್ ಕನ್ಸ್ಯೂಮರ್ ಪ್ರೊಡಕ್ಷನ್ ಅಂತ ಇರುತ್ತೆ, ಇವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಡಿಲೀಟ್ ಮಾಡ್ಬಿಡ್ತಾರೆ. ಗೊತ್ತಾಗ್ತಿದ್ಯಾ, ಇದು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಶನ್ ವೆಬ್ಸೈಟ್ ಆಗಿರುತ್ತೆ, ಇದ್ರಲ್ಲಿಂದ ನಾವು ಡಿಲೀಟ್ ಅವರು ಮಾಡ್ಬಿಡ್ತಾರೆ ಡೈರೆಕ್ಟ್ ಆಗಿ. ಗೊತ್ತಾಗಿದೆ, ಇದರ ಒಳಗಡೆ ಇದೇ ಇರಬೇಕಾಗಿತ್ತು ಅಂದ್ರೆ ಇದನ್ನಷ್ಟೇ ಇಟ್ಕೊರಿ, ಇವಾಗ ಲಾಗ್ಔಟ್ ಕೂಡ ನಾವು ಮಾಡಿಬಿಡ್ಬೋದು, ಕೆಲಸ ಮುಗೀತು ಅಂದ್ರೆ ಲಾಗ್ಔಟ್ ಕೂಡ ನಾವು ಮಾಡಿಬಿಡ್ಬೋದು. ಹಾಗಾಗಿ ಈ ತರ ಎಲ್ಲ ಮಾಹಿತಿಯನ್ನು ಹೊಸ ಹೊಸ ಮಾಹಿತಿಯನ್ನು ಕೂಡ ಕೊಡ್ತಾ ಇರ್ತೀನಿ ನಿಮ್ಗೆ. ಇದೇ ತರ ಫಸ್ಟ್ ಟೈಮ್ ನೀವು ಇವತ್ತೆ ವಿಡಿಯೋ ನೋಡ್ತಾ ಇದೀರಿ ಮತ್ತೆ ನಾನು ಮಾಡುವಂತಹ ಪ್ರತಿಯೊಂದು ನೀವು ವಿಡಿಯೋ ನೋಡೇಬೇಕಾಗ್ತದೆ ಅಂದ್ರೆ ಏನ್ ಮಾಡ್ಬೇಕು, ವಿಡಿಯೋ ಕೆಳಗೆ ಆಗ್ಲಿ ಅಂತ ಹೇಳ್ಕೊಡ್ತಾ ಇದೀನಿ, ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತದೆ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಒಂದು ಗಂಟೆ ಬರ್ತದೆ ಅದಕ್ಕೂ ಬಾರ್ಸ್ ಬಿಟ್ರಪ್ಪ ಅಂದ್ರೆ ನಾನು ಮಾಡುವಂತ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗಿರುತ್ತೆ ನಿಮ್ಮ ಫೋನ್ ಮೇಲೆ ನೋಟಿಫಿಕೇಶನ್ ಬಂದಿರುತ್ತೆ, ನೀವು ಮನೆಯಲ್ಲೇ ಕೂತ್ಕೊಂಡು ನಾನು ಮಾಡುವಂತ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿಯನ್ನು ಪಡಿತಾ ಇರ್ಬೋದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ.